ಸೂರ್ಯೋದಯ ನೋಡಿ ಆನಂದ ಪಡಲು ಹಣ ಬೇಕಿಲ್ಲ, ಹಣ ಬೇಕಿಲ್ಲ. ಸೂರ್ಯೋದಯ ನೋಡಿ ಆನಂದ ಪಡಲು ಹಣ ಬೇಕಿಲ್ಲ, ಹಣ ಬೇಕಿಲ್ಲ. ಮನೆ ಮುಂದೆ ಅರಳಿದ ಹೂ ನೋಡಲು ಮನೆ ಮುಂದೆ ಅರಳಿದ ಹೂ ನೋಡಲು ಯಾರ ಅಪ್ಪಣೆಯೂ ಬೇಕಿಲ್ಲ, ಯಾರ ಅಪ್ಪಣೆಯೂ ಬೇಕಿಲ್ಲ. ಹಕ್ಕಿಯೊಂದು ಹಾಡುವಾಗ ಕಿವಿ ಮುಚ್ಚಿಕೊಳ್ಳಬೇಕಿಲ್ಲ. ಬಿಸಿಲಲ್ಲಿ ತಂಗಾಳಿ ಬೀಸಿದಾಗ ಆಗುವ ಆನಂದಕ್ಕೆ ಸೀಮೆಯಿಲ್ಲ, ಸೀಮೆಯಿಲ್ಲ. ಬೆಲೆ ಕಟ್ಟಲಾಗದ ನಿಸ್ಸೀಮ ಸುಖ ಕಲ್ಪಿಸಿದ ನಿಜಾತ್ಮ ಶಿವನಿಗೆ ಕೃತಜ್ಞನಾದರೆ ಸಾಕಲ್ಲ, ಕೃತಜ್ಞನಾದರೆ ಸಾಕಲ್ಲ, ಕೃತಜ್ಞನಾದರೆ ಸಾಕಲ್ಲ. ಬೆಳಗಿನ ಜಾವದಲ್ಲಿ ಎದ್ದು ಸೂರ್ಯೋದಯವಾಗುವಾಗ ಆ ಸೂರ್ಯನನ್ನು ನೋಡಿಬಿಟ್ರೆ ಕಣ್ತುಂಬ ಒಂದು ದಿವ್ಯಾನಂದ ಉಂಟಾಗ್ತದೆ. ಅಷ್ಟು ಸುಂದರವಾದ ದೃಶ್ಯ ಅದು. ಅದರಲ್ಲಿ ಎಷ್ಟು ವರ್ಣ ವೈವಿಧ್ಯಗಳು, ಝಗಮಗಿಸುವಂಥ ಬೆಳಕು, ಮೈಗೆ ಮನಸ್ಸಿಗೆ ಹಿತ ಕೊಡುವಂಥ ಬೆಳಕು. ಅದನ್ನು ನೋಡಿ ಕಣ್ಣು ತುಂಬಿಕೊಳ್ಳಿಕ್ಕೆ ಹಣ ಬೇಕಾಗಿಲ್ಲ. ಅದೇ ರೀತಿ ಮನೆ ಮುಂದೆ ಅದೇ ತಾನೇ ಸೂರ್ಯೋದಯ ಆದಾಗ ಅರಳಿದಂಥ ಒಂದು ಗುಲಾಬಿ ಹೂವಾಗಲಿ, ದಾಸವಾಳದ ಹೂವಾಗಲಿ, ಅದನ್ನು ನೋಡಿ ಸಂತೋಷ ಪಡಲಿಕ್ಕೆ ಯಾರ ಅಪ್ಪಣೆಯೂ ಬೇಕಾಗಿಲ್ಲ. ಇನ್ನು ಬೆಳಗಿನ ಜಾವ ಹಕ್ಕಿಗಳು ಹಿಂಡುಗಟ್ಟಿಕೊಂಡು ಆಕಾಶದಲ್ಲಿ ಆನಂದದಿಂದ ಚಿಲಿಗುತ್ತಾ ಹಾಡ್ತಾ ಹಾಡ್ತಾ ಹಾರ್ತಾ ಇರ್ತವೆ. ಆ ಹಾಡನ್ನು ಕೇಳಿ, ಮಧುರವಾದ ನಾದವನ್ನು ಕೇಳಲಿಕ್ಕೆ ಕಿವಿ ಮುಚ್ಕೊಳ್ಳೇಬೇಕಾಗಿಲ್ಲ. ಅಷ್ಟು ಮಧುರವಾಗಿ ಅದು ಕಿವಿಗೆ ಕೇಳಿಸ್ತದೆ. ಇನ್ನು ಭಾಳ ಬಿಸಿಲಾಗಿ ಬೆವರೆಲ್ಲ ಸುರಿತಾ ಇರುವಾಗ ಒಂದು ತಂಗಾಳಿ ಬೀಸಿಬಿಟ್ರೆ ಆಗ ಆ ಆನಂದಕ್ಕೆ ಸೀಮೆನೇ ಇಲ್ಲ. ಇಂತಹ ಬೆಲೆ ಕಟ್ಟಲಾಗದ ಒಂದು ನಿಸ್ಸೀಮ ಸುಖವನ್ನು ನಮಗೆ ಎಲ್ಲ ಕಲ್ಪಿಸಿದಂಥ ನಿಜಾತ್ಮ ಶಿವನಿಗೆ ನಾವು ಕೃತಜ್ಞನಾಗಿ ಬಿಟ್ಟರೆ ಅದಕ್ಕಿಂತ ಹೆಚ್ಚೇನು ಮಾಡಬೇಕಾಗಿಲ್ಲ. ಇಷ್ಟು ಹೇಳ್ತಾ 2 ಮಾತು ವಿರಾಮ ಕೊಡ್ತಾ ಇದ್ದೇನೆ. ಬರೆದು ಹಾಡಿದವರು ರವೀಂದ್ರ ಜಕಾತಿ.